ಹಾಯ್ ಎಲ್ರಿಗೂ ನಮಸ್ಕಾರ. ಕನ್ನಡ ಅಭಿಮಾನಿಗಳಿಗೆ ಒಂದು ವಿನಂತಿ, ಯಾಕಂದ್ರೆ ಸೆಪ್ಟೆಂಬರ್ ಫಸ್ಟು ಭಜನ್ ಇಂಟು ಟ್ರೈಲರ್ ಬರಬೇಕಾಗಿತ್ತು, ಹಾಗೂ ಸೆಪ್ಟೆಂಬರ್ 10th ರಿಲೀಸ್ ಅಂತ ನಾನು ಇಟ್ಕೊಂಡಿದ್ದೆ. ನಿಮಗೆ ಗೊತ್ತು ಕಾರಣ, ಕೇಸಸ್ಗಳು ಸ್ವಲ್ಪ ಜಾಸ್ತಿ ಆಗ್ತದೆ ಹೊರಗಡೆಲ್ಲ, ಆ್ಯಂಡ್ ವೀಕೆಂಡ್ ಲಾಕ್ಡೌನು ಹಾಗೂ ನೈಟ್ ಕರ್ಫ್ಯೂದಿಂದ ನಾವು ಫಿಲ್ಮ್ನ 10th ರಿಲೀಸ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಅದು ಆದಷ್ಟು ಬೇಗ ನಾವು ರಿಲೀಸ್ ಡೇಟ್ ನಿಮಗೆ ತಿಳಿಸ್ತೀವಿ. ಬಟ್ ಅದಕ್ಕಂತ ತುಂಬ ಲೇಟ್ ಆಗಲ್ಲ, ಡೋಂಟ್ ಬರಿ. 100% ಆದಷ್ಟು ಬೇಗ ನಾವು ರಿಲೀಸ್ ಮಾಡೋಕ್ಕೆ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಜನ ಪಿಕ್ಚರ್ ನೋಡಬೇಕಾದ್ರೆ ಫುಲ್ ಫ್ಲೆಜ್ಡ್ ಆಗಿ 100% ಕೆಪಾಸಿಟಿ ಜೊತೆ ನೋಡಿದಾಗ ನಿಜವಾದ ಸಿನಿಮಾ ತಗೊಂಡ ಪವರ್ ನಲ್ಲಿ ಇಂಪ್ಯಾಕ್ಟ್ ನೀವು ಅನುಭವಿಸ್ಬೋದು. ದಯವಿಟ್ಟು ಎಲ್ಲ ಅಭಿಮಾನಿಗಳಿಗೆ ರಜೆ ಮಾಡ್ಕೊಬೇಕು. ಆದಷ್ಟು ಬೇಗ ಟ್ರೈಲರ್ ರಿಲೀಸ್ ಮಾಡ್ತೀವಿ, ಅದು ರಿಲೀಸ್ ಡೇಟ್ ನಾವು ಅನೌನ್ಸ್ ಮಾಡ್ತೀವಿ. ಟ್ರೈಲರ್ ರಿಲೀಸ್ ಮಾಡಬೇಕು, ಅದರಲ್ಲೇ ನಿಮಗೆ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತೆ. ಆ್ಯಕ್ಚುಲ್ ಆಗಿ ಎಲ್ಲರೂ ಏನೇನು ಪ್ರೆಷನ್ ಹಾಕಿದ್ರೆ, ಪ್ರೊಡ್ಯೂಸರ್, ಡೈರೆಕ್ಟರ್, ಆರ್ಟಿಸ್ಟ್ಗಳು, ಆಮೇಲೆ ಪ್ರತಿಯೊಂದು ಟೆಕ್ನಿಷಿಯನ್ಸ್, ಪಿಕ್ಚರ್ ಸ್ಟಾರ್ಟ್ ಆದಮೇಲೆ ಈ ಕೋವಿಡ್ ಅಂತ ಬಂತು ಅಲ್ಲ, ಅದು ಎಷ್ಟು ತೊಂದರೆಗಳು ಬಂದ್ರೂ ಆಂಜನೇಯ ಸ್ವಾಮಿ ಎಲ್ಲದಕ್ಕೂ ಮುನ್ನುಕ್ಕೊಂಡು ಹೋಗ್ತಾ ಇದೆ, ಭಜರಂಗಿ ಮುನ್ನುಕ್ಕೊಂಡು ಹೋಗ್ತಾ ಇದೆ. ಎಲ್ಲಾದರೂ ಅಡೆತಡೆ ಬಂದ್ರೂ ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಹೋಗ್ತಾ ಇದೆ. ಈ ನಾವು ಪಡೋ ಕಷ್ಟ ನೀವು ಪಡಬಾರ್ದು. ನೀವು ಬಂದ್ಬಿಟ್ಟು ಆರಾಮಾಗಿ ನೋಡಿ ನಾವೇನು ಕಷ್ಟಪಟ್ಟಿದ್ವಿ ಅದಕ್ಕೆ ತಕ್ಕಂತೆ ನೀವು ಪ್ರತಿಫಲ ಕೊಡ್ತೀರ ಅಂತ ಒಂದು ಭರವಸೆ ಇದೆ. ಅದಷ್ಟು ಬೇಗ ಟ್ರೈಲರ್ ಮುಂದೆ ಬರುತ್ತೆ, ರಿಲೀಸ್ ಡೇಟ್ ಮುಂದೆ ಬರುತ್ತೆ. ದಯವಿಟ್ಟು ರಜೆ ಮಾಡ್ಕೊಂಡು ಸರಿ. ಥ್ಯಾಂಕ್ ಯು, ಥ್ಯಾಂಕ್ ಯು. ನಮ್ಮ ಇಡೀ ಭಜರಂಗಿ ಟೀಮಿಂದ ನಿಮಗೆ ಅಗೇನ್ ಸಾರಿ.